ಶಿವಾಯ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಓಂ ನಮಃ ಶಿವಾಯ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಓಂ ನಮಃ ಶಿವಾಯ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಅಂದಿನಿಂದ ಇಂದಿನವರೆಗೂ ಬಾಳೆ ಬದುಕಿ ಉಳಿದವರಾರೋ. ಅಂದಿನಿಂದ ಇಂದಿನವರೆಗೂ ಬಾಳೆ ಬದುಕಿ ಉಳಿದವರಾರೋ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಓಂ ನಮಃ ಶಿವಾಯ. ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ. ಗೆಲ್ಲಲಿಲ್ಲ ಮನದ ನೋವ. ಗೆಲ್ಲಲಿಲ್ಲ ಮನದ ನೋವ, ತಿಳಿಯಲಿಲ್ಲ ಜಗದ ಗಾವ. ಗೆಲ್ಲಲಿಲ್ಲ ಮನದ ನೋವ, ತಿಳಿಯಲಿಲ್ಲ ಜಗದ ಗಾವ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಶಿವನೇ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಶಿವನೇ. ಒಟ್ಟೊಳಗೆ ಬದುಕೊಳಗೆ ಸಾವೊಳಗೆ ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಓಂ ನಮಃ ಶಿವಾಯ. ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲಿಲ್ಲ ಕಡಲ ದಾಟಿ. ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲಿಲ್ಲ ಕಡಲ ದಾಟಿ. ಮೀಸ ತಿರುವಿ ಕುಣಿದವರೆಲ್ಲ ಮೀಸ ತಿರುವಿ ಕುಣಿದವರೆಲ್ಲ ಉಳಿಯಲಿಲ್ಲ ನೂರು ದಾಟಿ. ಮೀಸ ತಿರುವಿ ಕುಣಿದವರೆಲ್ಲ ಉಳಿಯಲಿಲ್ಲ ನೂರು ದಾಟಿ. ಸಾಧು ಸಂತ ಪಂಡಿತರೆಲ್ಲ ಅರಿಯಲಿಲ್ಲ ಮನ್ವಂತರವ. ಸಾಧು ಸಂತ ಪಂಡಿತರೆಲ್ಲ ಅರಿಯಲಿಲ್ಲ ಮನ್ವಂತರವ. ಒಟ್ಟೊಳಗೆ ಬದುಕೊಳಗೆ ಸಾವೊಳಗೆ ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ. ಜಗದೊಳಗೆ ದೊಡ್ಡವರಾರೋ ಶಿವನೇ, ಧರೆಯನ್ನೇ ಗೆದ್ದವರಾರೋ. ಜಗದೊಳಗೆ ದೊಡ್ಡವರಾರೋ
ಸೀತೆಯನ್ನೇ ಗೆದ್ದವರಾರೋ. ಓಂ ನಮಃ ಶಿವಾಯ. ದಕ್ಷಲೋಕದ ವೈಭವವನ್ನು ಏನೆಂದು ವರ್ಣಿಸಲಿ? ಎಷ್ಟಾದರೂ ದಕ್ಷನು ನವಬ್ರಹ್ಮರುಗಳ ಅಧಿನಾಯಕನಲ್ಲವೇ? ತನ್ನ ಪುತ್ರಿಯರಾದ ಸತಿ, ರೋಹಿಣಿ ಮೊದಲಾದ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳಿಗೂ ಕೊಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ನಾನೂ ಸಹ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗಿ ಹೋಗುವೆನು. ಅದು ದಕ್ಷ ಬ್ರಹ್ಮನ ಸಹ ಮಿತ್ರನಾದ ಜಾಲಬ್ರಹ್ಮನು ಬರುತ್ತಿರುವನು. ಬರಲಿ. ದಕ್ಷ ಲೋಕದ ವೈಭವನಾದೆ ಪರಿಪರಿಯಿಂದಲೇ ಮೆರೆಯುತ್ತಲೇ ಹೋದ. ದಕ್ಷ ಲೋಕದ ವೈಭವನಾದೆ ಪರಿಪರಿಯಿಂದಲೇ ಮೆರೆಯುತ್ತಲೇ ಹೋದ. ಸುರರು ಅರಸನಿ ಸೇರುತ್ತಲೇ ಹೋದ. ಸುರರು ಅರಸನಿ ಸೇರುತ್ತಲೇ ಹೋದ. ಜಯಿಸಿ ಬರುವ ಜಗತಿ, ತಗತಗಿಸಿ ಬರುವ ಜಗತಿ. ದಕ್ಷ ಲೋಕದ ವೈಭವನಾದೆ ಪರಿಪರಿಯಿಂದಲೇ ಮೆರೆಯುತ್ತಲೇ ಹೋದ. ಲೋಕದ ವೈಭವನಾದೆ ಪರಿಪರಿಯಿಂದಲೇ ಮೆರೆಯುತ್ತಲೇ ಹೋದ. ಸುರರು ಅರಸನಿ ಸೇರುತ್ತಲೇ ಹೋದ. ಸುರರು ಅರಸನಿ ಸೇರುತ್ತಲೇ ಹೋದ. ಜಯಿಸಿ ಬರುವ ಜಗತಿ, ತಗತಗಿಸಿ ಬರುವ ಜಗತಿ. ಮಹಾತ್ಮರಿಗೆ ವಂದಿಸಬೇಕು. ಶಿವೋಹಂ. ಜಾಲಬ್ರಹ್ಮ ನಿನಗೆ ಮಂಗಳವಾಗಲಿ. ಋಷಿವರಿಯರೇ, ಎಲ್ಲಿಗೆ ದಯ ಮಾಡಿಸುತ್ತಿರುವಿರಿ? ಜಾಲಬ್ರಹ್ಮ, ಸುರಗಂಧರ್ವರ ಆದಿದೇವನು, ರಾಜರಾಜೇಶ್ವರನು, ವಿಭೂತಿ ಪುರುಷನು ಆದ ಪರಮೇಶ್ವರನು ದಕ್ಷಸುತೆಯರ ವಿವಾಹಕ್ಕೆ ಮಾನವ ರೂಪಿಯಾಗಿ ಆಗಮಿಸಿರು. ನಾನು ಸಹ ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ದಕ್ಷಸುತೆಯರ ವಿವಾಹಕ್ಕೆ ತಾವಾಗಿಯೇ ಬರುತ್ತಿರುವುದು ಬಹಳ ಸಂತೋಷ. ಜಾಲಬ್ರಹ್ಮ, ಕೇಳು. ನೀನು ದಕ್ಷ ಬ್ರಹ್ಮನ ಸೇನಾನಿ. ಆ ದಕ್ಷ ಬ್ರಹ್ಮನ ಪರಾಕ್ರಮ ಗೆದಗಿ ದೇವತೆಗಳರು ತಾವಾಗಿಯೇ ಬರುತ್ತಿಲ್ಲ, ಆ ಪರಮೇಶ್ವರನ ದರ್ಶನಕ್ಕಾಗಿ ಬರುತ್ತಿರುವರು. ಏನು? ದೇವತೆಗಳು ದಕ್ಷ ಜಾತಿಯ ಕಲ್ಯಾಣಕ್ಕೆ ಬರುತ್ತಿಲ್ಲವೇ? ಆ ಪರಮೇಶ್ವರನ ನೋಡಿದ ಮೇಲೆ ಕಲ್ಯಾಣವೇನು? ಸಕಲ ಸುಖ ಸಂಪತ್ತುಗಳು ಸಮರೋಪಾದಿಯಲ್ಲಿ ಹರಿದು ಮುಂಗಾಡುವವು. ಹಾಗಾದರೆ ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರ್ಯಾರು? ಜಾಲಬ್ರಹ್ಮ, ಹಾಗೆನ್ನ ಬೇಡ. ನೀನು ನಿನ್ನಯ ಮನವನು ತೆರೆದು. ಪೂಜ್ಯರೇ! ಜಾಲಬ್ರಹ್ಮ, ನೀನು ನಿನ್ನಯ ಮನವನು ತೆರೆದು ಧ್ಯಾನದಿಂದ ಕಾಣೋ ಶಿವನ. ಜ್ಞಾನದಿಂದ ಕಾಣೋ ಶಿವನ, ಜ್ಞಾನದಿಂದ ಜ್ಞಾನ ಜ್ಯೋತಿಯೋ. ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ತಾನಾಗಿ ಕಾಮುವುದು ಮಾನಸದಿಂದ ಮಾನವ ನೋಡು ನೀ. ಮಾನವ ನೋಡು ನೀ. ಸ್ಥಾನದಿಂದ ಜಗವೆಲ್ಲ ಆ ಮಾನವ. ಜಾಲಬ್ರಹ್ಮ, ಹಾಗೆನ್ನಬಾರದು. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನ ಮಾಡಬಾರದು. ಇದು ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರ? ಅಹಂಕಾರವು ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾದುದು. ವಿಧಿ? ವಿಧಿ? ಆ ವಿಧಿಯನ್ನು ಈ ಜಾಲಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದಲ್ಲವೇ? ಜಾಲಬ್ರಹ್ಮ, ಅದೊಂದು ಸಾಧ್ಯವಿಲ್ಲದ ಮಾತು. ನಡೆ, ಕಾಲಾತೀತವಾಯಿತು. ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಮುಂದೆ ನಿನಗೆ ಗೊತ್ತಾಗುವುದು. ಆಗಬಹುದು. ದಕ್ಷ ಲೋಕದ ವೈಭವನಾದ ಪರಿಪರಿಯಿಂದಲೇ ಮೆರೆಯುತ್ತಲೇ ಹೋದ.
ವೈಭವ ನಾಡೆ ಪರಿಪರಿಯಿಂದಲೇ ಮೆರೆಯುತ್ತಲೇ ಸುರರು ಅರಸನಿ ಸೇರಿದಲ್ಯಾರ ಸುರರು ಅರಸನಿ ಸೇರಿದಲ್ಯಾರ ಜಯಿಸಿ ಬರುವ ಜಗತಿ ಜಗದಗಿಸಿ ಬರುವ ಜಗತಿ ಜಯಿಸಿ ಬರುವ ಜಗತಿ ಜಗದಗಿಸಿ ಬರುವ ಜಗತಿ ಜಯಿಸಿ ಬರುವ ಜಗತಿ ಜಗದಗಿಸಿ ಬರುವ ಜಗತಿ. ಹೇ ಪರಮಾತ್ಮ, ಏನಪ್ಪಾ ನಿನ್ನ ಲೀಲೆ? ಗೌರೀಶ ಪರಮೇಶ ಒರೆಯೋ ಪಾಪ ವಿನಾಶ ಈಶ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಗೌರೀಶ ಪರಮೇಶ ಪರಮಾತ್ಮ, ಪರಮಾತ್ಮ ತಂದೆಯೋ ನೀನೆ, ತಂದೆಯೋ ನೀನೆ, ತಾಯಿಯೋ ನೀನೆ, ಬಂದಿದ ಭಕ್ತರ ಬಂಧುವೋ ನೀನೆ. ತಂದೆಯೋ ನೀನೆ, ತಾಯಿಯೋ ನೀನೆ, ನಂಬಿದ ಭಕ್ತರ ಬಂಧುವೋ ನೀನೆ. ಸುಂದರ ನಯನ ಚಂದಿರ ವದನ ಸಲಹೋ ಪಾರ್ವತಿ ರಮಣ. ಸುಂದರ ನಯನ ಚಂದಿರ ವದನ ಸಲಹೋ ಪಾರ್ವತಿ ರಮಣ. ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಗೌರೀಶ ಪರಮೇಶ ಪರಮಾತ್ಮ. ಭಕ್ತನ ಮೇಲೆ ಏನಿ ಕೋಪ ಕರಗದೆಯನ್ನು ನಾ ಮಾಡಿದ ಪಾಪ. ಪರಮಾತ್ಮ, ಭಕ್ತನ ಮೇಲೆ ಏನಿ ಕೋಪ ಕರಗದೆಯನ್ನು ನಾ ಮಾಡಿದ ಪಾಪ. ನಿನ್ನನ್ನು ಕಾಣದ ಕಣ್ಣುಗಳೇಗೆ ಪೂಜಿಸದಂತ ಕರಗಳೇಗೆ. ನಿನ್ನನ್ನು ಕಾಣದ ಕಣ್ಣುಗಳೇಗೆ ಪೂಜಿಸದಂತ ಕರಗಳೇಗೆ. ವ್ಯರ್ಥದ ಜನುಮವಿದೇಕೆ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ.
ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಗೌರೀಶ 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 ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಆಗಮಿಸಿರುವ ಸುರಗಂಧರ್ವರಿಗೂ ಹಾಗೂ ಮಹನೀಯರಿಗೂ ಸ್ವಾಗತ ಸುಸ್ವಾಗತ. ಇದು ಶುಭೋದಯದ ದಿವಸ. ಇದು ಶುಭೋದಯದ ದಿವಸ ದದಿಸುದ ಕರರೆ ಮೆರೆಯುತ್ತಿದೆ ಮಂಗಳ ನಿವಾಸ. ಆ ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು ನಾ ಮಧುವಣಿಗರನು ನೋಡುವೆನು ಮುದದಿಂ ಜರುಗಲಿದೆ ಕಲ್ಯಾಣ. ಈ ದೋಕ್ಷಲೋಕದಲ್ಲಿ ಈ ಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಬ್ರಹ್ಮಚಾರಿ, ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪ. ನನ್ನ ಮುದ್ದು ಮಕ್ಕಳ ವಿವಾಹ ಮಂಟಪದಿಂದ, ತಮ್ಮ ಆಗಮನದಿಂದ ನನ್ನ ಮುದ್ದು ಮಕ್ಕಳ ವಿವಾಹ ಮಂಟಪವು ಪವಿತ್ರವಾಯಿತು, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ನಿರ್ಮಿಸಿರುವ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ಕಲ್ಯಾಣ ಮಂಟಪ. ಅಲ್ಲದೆ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರಾ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯಾದ ದದೀಚಿ ಋಷಿಯೇ ಮೊದಲಾದ ರುಚಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತೊಳುವೇಕೆ ದಕ್ಷ ಬ್ರಹ್ಮ? ನೆರೆದರಿ ಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಇದೊಂದು ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜ ಅಂಶನೀಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮುದ್ದು ಮಕ್ಕಳಿಗೆ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದೆನು ತಮ್ಮಗಳ ಆಶೀರ್ವಾದ ಬಲದಿಂದ. ಹೊಟದೇವ, ಮಧುವಣಿಗರನ್ನು ಮಾತನಾಡಿಸುವೆನು. ಅಗತ್ಯವಾಗಿ. ಓಹೋ, ಹೆಸರಾಂತ ಋಷಿಗಳು ಮಾತನಾಡಿಸಿ. ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ
ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮದುವಣಿಗನಾಗಬೇಕು. ಇದರಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ನಿನಗೆ ಜಾಮಾತನು? ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದಿ ವೇದಂಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಭೃಗುದೇವ, ನೀ ಶಾಂತಿಯಿಂದ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುತ್ತಿರುವಾಗ ನೀನಾಗುವೆ ನನಗೆ ಕಾರಣನಾದ ಅಮರ್ತ್ಯು. ಅಲ್ಲದೆ ಪಂಚಭೂತ ಕರ್ಮಧನು ಬಂಧನಗಳನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದುದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು ಭೃಗುದೇವ. ಆಲೋಚಿಸು ದಕ್ಷದೇವ, ನಾನಿನ್ನ ಹಿತೈಷಿಯಾದೇನು? ನಿನ್ನಂತರಂಗದ ಆಲೋಚನೆಯ ಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯೋಗಿಹುದು. ಆದುದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ತಾನೇ ಮಾಡಬೇಕು. ನೆರವೇರಿಸು ನಿನ್ನ ಸುಧೇರ ಕಲ್ಯಾಣವನ್ನು. ರಣಗಂಭೀರವಾದ ಸರದಿಯಂತೆ ಶಾಂತವಾಗಿ ರಂಜಿಸುವ ನಿನ್ನ ಮಂದಿರದ ಸರದಿಯಲ್ಲಿ ಈಜಾಡಲಾಡಿನ ಪುತ್ರಿಯರು. ಆಜ್ಞೆ. ಎಲೆ ಶಂಕರ, ಬಾ. ನನ್ನ ಮುದ್ದು ಮಕ್ಕಳ ವಿವಾಹ ಮಂಟಪದಲ್ಲಿ ನಿನಗುಂಟು ಅಗ್ರಸ್ಥಾನ. ಅದಕ್ಕೆ ನೀನು ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ. ಅದ್ಯಾವ ಸುತೆ ನಿಲ್ಲುವಳು ದಕ್ಷಪತಿ ನನ್ನ ಪ್ರಣಯ ಪ್ರೇಮಕ್ಕೆ? ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಕ್ಕೆ. ಸತಿ ಎಂದರೆ ಮನಹಿಗೋದು, ಸತಿ ಆದಳು ಕೈಲಾಸಕ್ಕೆ ರಾಣಿ. ದಕ್ಷ ಬ್ರಹ್ಮ ಅಮರರ ತೇಜದಿ ಮೆರವಾ ಅಮರರ ತೇಜದಿ ಮೆರವಾ ಸಮುದಯ ಸೌಭಾಗ್ಯದೆಂದೆಸಗುವ ದಕ್ಷಲೋಕವಿದು. ಅಮಿತ ಗುಣವತಿಯ ನಿಪಸತಿ, ಅಮಿತ ಗುಣವತಿಯ ನಿಪಸತಿ, ಸಮವಿಲಾಸದ ಕೀರ್ತಿ, ಅಮರಲೋಕದ ಜ್ಯೋತಿ, ಅಮರಲೋಕದ ಜ್ಯೋತಿ. ದಕ್ಷ ಬ್ರಹ್ಮ, ಅಮರಲೋಕದ ಜ್ಯೋತಿಯಾದಳು ಸತಿ ಎಂಬ ನಿನ್ನ ಮಗಳು. ಇದನ್ನು ವಿವೇಚಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯೋಸ್ಮಿ. ದಕ್ಷದೇವ, ಬ್ರಹ್ಮದೇವ, ಸತ್ಯೇಂದ್ರ ದುರಧೀರ ಗುಣ ಸಾಮ್ರನೇ ದೇವ ಯಕ್ಷಾಧಿಪತಿ ದೇವನೇ. ದಕ್ಷದೇವ, ಬ್ರಹ್ಮದೇವ, ಸತ್ಯೇಂದ್ರ ದುರಧೀರ ಗುಣ ಸಾಮ್ರನೇ ದೇವ ಯಕ್ಷಾಧಿಪತಿ ದೇವನೇ. ಅಚ್ಚ ಸುಮಾಲೆಗೆ ಇಚ್ಛಿಸಲಾಸದೆ ಅಕ್ಷಯ ದೇವನ ವೀಕ್ಷಿಸಲಾಸದೆ ಗಮನಿಸಲಾಸದೆ ವಾಸು ಶಾಂತತೆಯಿಂ ಸಾಂಭವಿಯ ಕರುಣಿಸು ನೀನು. ಶಾಂತತೆಯಿಂ ಸಾಂಭವಿಯ
ವೀಕ್ಷಿಸಲಾಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ವೀಕ್ಷಿಸಲಾಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ದಾಕ್ಷಾಯಿಣಿಯ ದಾಕ್ಷಾಯಿಣಿಯ ಅಕ್ಷಸು ಬಾಲನು ದಾಕ್ಷಾಯಿಣಿಯ ಅಕ್ಷಸು ಬಾಲನು ಬಾಸುರದಿಂ ಬಾಸಿಗದಿಂ ಭಾವಿಸು ನೀನು. ಲಕ್ಷದೇವ ಬಾಸುರದಿಂ ಬಾಸಿಗದಿಂ ಭಾವಿಸು ನೀನು. ದಕ್ಷೇಂದ್ರ ದುರದೇರ ಗುಣ ಸಾಮ್ರನೇ ದೇವ ಯಕ್ಷಾಧಿಪತಿ ದೇವನೇ. ದಕ್ಷದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದುದರಿಂದ ಈಗ ಶಿವಸತಿ ಒಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ನಡೆಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಗಳ ಕರುಣೆ. ಬ್ರಹ್ಮನ ಮಾತು ಕೇಳಿದೆಯಾ ಜಾಲ ಬ್ರಹ್ಮ? ದಕ್ಷದೇವ ಜಾಲ ಬ್ರಹ್ಮ ಮೋದ ಒದಗಿತ ಬರದೊಳಗೀಗ ಮುದದಿಂದೆರೆಯುವ ಮೋದ. ಮೋದ ಒದಗಿತ ಬರದೊಳಗೀಗ ಮುದದಿಂದೆರೆಯುವ ಮೋದ. ಪರಿಪರಿಯಿಂದಲೇ ರಂಜಿಸುತ್ತಿರುವ ತರತರದಿಂದಲೇ ಮಿನುಗುತ್ತಲಿರುವ ಪರಿಪರಿವಿಧದಲ್ಲಿ ರಂಜಿಸುತ್ತಿರುವ ತರತರದಿಂದಲೇ ಮಿನುಗುತ್ತಲಿರುವ ಜರುಗುತ್ತಲಿರುವ ಸುರ ಕಲ್ಯಾಣದ ಹೊರಮಂಟಪದ ಜಲಿವಿನ ಸೆರೆಯ ಮೋದ ಒದಗಿತು ಬರದು ಈಗ ಮುದದಿಂದೆರೆಯುವ ಮೋದ. ದಶದೇವ ಧರಿಸುದಾಕರ ಹರಿಯರ ಸುತರು ಮಹದಿಂಸಾಗುತ್ತ ಬರವರು ದ್ರವದೆ. ಧರಿಸುದಾಕರ ಹರಿಯರ ಸುತರು ಮಹದಿಂಸಾಗುತ್ತ ಬರವರು ಜರದಿ ಕರಗತವೆನಿಸುವ ಸುರ ಕಲ್ಯಾಣದ ಹೊರಮಂಟಪದ ಜಲಿವಿನ ಸೆರೆಯ ಮೋದ ಒದಗಿತು ಬರದೊಳಗೀಗ ಮುದದಿಂದೆರೆಯುವ ಮೋದ. ಕರುಣವೇನು ಆಕಾಶದ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕಾಗಿದೆ ಈ ಗಂಧರ್ವರಿಗೆ. ಗಂಧರ್ವಪತಿಯಾದ ವಸುಂಧರ, ನನ್ನ ಮುದ್ದು ಮಕ್ಕಳಲ್ಲಿ ಬಲು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮಾದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ನಿನ್ನ ಮನದಾಸೆ. ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧವೋ ನನ್ನ ಹೃದಯದಲ್ಲಿ ಎಪ್ಪುಗಟ್ಟಿ ನಿದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲವೇ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಆಗಬಹುದು. ಮಧುವಣಿಗನಾಗು ಚಂದ್ರಮ. ಮಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ತಣಿಸಬೇಕು ದಕ್ಷದೇವ. ಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ ಇನ್ನುಳಿದ ನನ್ನ 27 ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಕುಡಿಯೊರಿತೆನ್ನ ಮನದಾಸೆಯು ಅದೇಕೆ ಅದೇಕೆ ಮಂದಾರವಲ್ಲಿಯ ಅಸರಾಮಚರಂತೆ ಒಂದಾದ ಪ್ರಣಯ ಪ್ರೇಮವು ಅನೇಕ ಅಂಗಗಳಲ್ಲಿ ಪರಿಣಮಿಸಿತು. ಪ್ರೇಮ ಹಲವಾರು ಅಂಗ ಅನಂತ ರೂಪ. ಇದು ನಿನಗೆ ನೆನಪಿರಲಿ ಚಂದ್ರಮ. ಅದು ಅಲ್ಲದೆ ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನವಾದ ಧರ್ಮವಿರಬೇಕು. ಅಲ್ಲದೆ ತಗದಗಿಸಲ್ಕಾಲಾಗ್ನಿಯಂ ತಗದಗಿಸಿ ಮೆರೆವ ಭಯಂಕರ ವೈರವಿಯ ಸೋಲದೆ
ದಗಿಸಿ ಮೆರೆವಾ ದಗ ದಗಿಸಿ ಮೆರೆವಾ ದಕ್ಷವೀರನ ದಗಿಸುವ ಓಡ ಪ್ರತಿಜ್ಞೆಯನ್ನು ಸಹಿಸು ಕುಮುದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ದೇವತೆಗಳಲ್ಲಿ ನೀನೆಲ್ಲವೇ ವಿವೇಕಶಾಲಿ. ದೇವಾದಿ ದೇವನಾದ ಪರಶಿವನನ್ನು ಜಾಮಾತನ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ದೇವತೆಗಳ ಮಾತನ್ನು ನಂಬಬೇಡ. ಏ ಬ್ರಹ್ಮನು, ಹಳೆ ದಿನದ ವೈದಿಕನು, ಏ ಜನಾರ್ದನನು ಮಹಾಮಾಯಾವಿ, ಇವರುಗಳ ಮಾತನ್ನು ನಂಬಬಾರದು. ಗುರುದೇವ, ನಂಬಿದರೆ ನಂಬು, ಬಿಟ್ಟರೆ ಬಿಡು. ಮಾಯಾವಿ, ನಿನ್ನ ಮಾಯಾಜಾಲವು ನನ್ನಲ್ಲಿ ಬಲಿಸಿತು. ಶಾಂತನಾಗು ಗುರುದೇವ, ಅದು ಮುಂದೆ ನಿಮಗೆ ಗೊತ್ತಾಗುವುದು. ನನಗೆ, ಈ ಮೃಗದೇವನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಹೊಂದಿಲ್ಲ. ಈ ಮೃಗದೇವನಿಗೆ ದಕ್ಷಲೋಕದಲ್ಲಿ ಕಾಲವು ಸಮೀಪಿಸಿದೆ. ನಾಗಸರ್ಪದ ರತ್ನದೆಡೆಯಂತೆ ದೇವನಾರಿಯರು ಆರತಿ ನೆತ್ತಿ ಶಿವಸತಿಯರ ವಿವಾಹವನ್ನು ಆರೈಸುತ್ತಿರುವರು. ಎಲ್ಲರೂ ಸಮಾಧಾನದಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದೀಚಿ ಋಷಿ, ನಿಮ್ಮ ಶುಭ ಮುಹೂರ್ತಕ್ಕೆ ನನ್ನ ನಮಸ್ಕಾರಗಳು. ಶಿವೋಹಂ. ಸೌಭಾಗ್ಯಶಾಲಿನಿಯರಾದ ಮಧುವಣಗಿತ್ತಿಯರೇ, ನಿಮ್ಮ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಈ ಸುಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಲ್ಲಿ ನಿಮ್ಮ ಹೂಮಾಲೆಗಳು ರಂಜಿಸಲಿ. ಅದರಲ್ಲಿ ಸತಿಯೇ ಮೊದಲನೆಯ ಸುತೆ. ಮಗಳೇ, ನಿನಗೆ ಮಂಗಳವಾಗಲಿ. ಅವ್ರು ಬೇಕು. ಶುಭ ಕಲ್ಯಾಣವು
ಮಗಳೇ, ಮಂಗಳವಾಗಲಿ ಮಗಳೇ, ಮೇಲೆ ಹೇಳು. ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಮಧುರ ವಿನೋದ ಮಧುರ ಸುರ ಸಮುದಯವು ಈ ತನುಜಯರ ಮಕರ ಸುಮಮ ರೆಗಳು ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುವರದ ದಿನಿಕರ ಮಂದಿರ ದಿನಕರ ಪೊರೆವ ಸಕಲ